ಕೊರ್ಚಾಪಿನ ಶಾಲೆ ಮೀಸಲಾತಿಯ ಎರಡು ವರ್ಷಗಳ ಎರಡು ತಿಂಗಳ ನಿರಂತರವಾಗಿರ್ತಕ್ಕಂಥ ಈ ಒಂದು ಐತಿಹಾಸಿಕವಾದಂಥ ಚಳವಳಿ ಇನ್ನೇನು ತಾರ್ಕಿಕ ಹಂತಕ್ಕೆ ಬರುವಂತಹ ಎಲ್ಲ ಲಕ್ಷಣಗಳು ಕಾಣ್ತಾ ಇದೆ. ಈ ಹಿನ್ನೆಲೆಯಲ್ಲಿ ಈ ಒಂದು ಲಿಂಗಾಯತ ಪಂಚಮ ಶಾಲೆ ಮೀಸಲಾತಿ ಎರಡು ಎ ಪಟ್ಟಿಯೊಳಗೆ ಸೇರಿಸಬೇಕೆನ್ನುವಂಥ ನಮ್ಮ ಬಹಳ ದೊಡ್ಡ ಕೂಗು ಇವತ್ತು ಸನ್ಮಾನ್ಯ ಮುಖ್ಯಮಂತ್ರಿಗಳ ನೇತೃತ್ವದಲ್ಲಿ ಆಗಿರ್ತಕ್ಕಂತಹ ಸಚಿವ ಸಂಪುಟದಲ್ಲಿ ಅನೇಕ ವಿಚಾರಗಳನ್ನು ಈಗ ತಾನೇ ನಾನು ಮಾಧ್ಯಮದ ಮೂಲಕವಾಗಿ ಮತ್ತು ಮೊಬೈಲ್ ಮೂಲಕವಾಗಿ ನಾನು ಕೇಳಿದೆ. ಈ ಹಿನ್ನೆಲೆ ಒಳಗೆ ಇವತ್ತಿನ ಮಾಧ್ಯಮಗೋಷ್ಠಿಯಲ್ಲಿ ನಮ್ಮ ಕಾನೂನು ಘಟಕದ ಅಧ್ಯಕ್ಷರಾಗಿರ್ತಕ್ಕಂಥ ದಿನೇಶ್ ಪಾಟೀಲ್ ಅವರು ಮತ್ತು ನಮ್ಮ ದ್ರಾಕ್ಷಿ ನಿಗಮದ ಅಧ್ಯಕ್ಷರಾಗಿರ್ತಕ್ಕಂಥ ಎಂ ಎಸ್ ರುದ್ರಗೌಡರು, ನಮ್ಮ ಕೊಪ್ಪಳ ಜಿಲ್ಲಾ ಅಧ್ಯಕ್ಷರಾಗಿರ್ತಕ್ಕಂಥ ಬಸಲಿಂಗಪ್ಪ ಭೂತಿ ಅವರು, ನಮ್ಮ ವಿಜಯಪುರ ಜಿಲ್ಲಾ ಅಧ್ಯಕ್ಷರಾಗಿರ್ತಕ್ಕಂಥ ಬೆಳಗಾವಿ ಜಿಲ್ಲಾ ಅಧ್ಯಕ್ಷ ನಿಂಗಪ್ಪ ಫಿರೋಜಿ ಅವರು, ಆರ್ ಕೆ ಪಾಟೀಲ್ರು, ನಮ್ಮ ಪಂದ್ ಸೇನೆಯ ಅಧ್ಯಕ್ಷರಾಗಿರ್ತಕ್ಕಂಥ ಡಾಕ್ಟರ್ ಬಿ ಎಸ್ ಪಾಟೀಲ್ ಅವರು, ಲಿಂಗಾಯತ ಗೌಡ ಪಂಚಮಸಾಲಿ ಸಮಾಜದ ರಾಜ್ಯ ಅಧ್ಯಕ್ಷರಾಗಿರ್ತಕ್ಕಂಥ ಮಲ್ಲೇಶ್ ಅಮ್ಮನಪುರ ಅವರು, ಲಿಂಗಾಯತ ದೀಕ್ಷಾ ಪಂಚಮಸಾಲಿ ಸಮಾಜದ ಅಧ್ಯಕ್ಷರಾದ ನಮ್ಮ ಪಪ್ಪು ಶರಣ ಪಪ್ಪ ಅವರು, ಅನೇಕ ನಮ್ಮ ಸಮಾಜದ ಬಂಧುಗಳು, ನಮ್ಮ ರೈತ ಘಟಕದ ಅಧ್ಯಕ್ಷರಾಗಿರ್ತಕ್ಕಂಥ ಅಮರೇಶ್ ನಾಗೂರ್ ಅವರು, ಮತ್ತು ಮುಖ್ಯವಾಗಿ ಮಾಜಿ ಶಾಸಕರಾಗಿರ್ತಕ್ಕಂಥ ರವಿಕಾಂತ್ ಪಾಟೀಲ್ ಅವರು, ಇನ್ನು ಕರ್ನಾಟಕದ ವಿವಿಧ ಮೂಲೆಗಳಿಂದ ಆಗಮಿಸಿರ್ತಕ್ಕಂಥ ಎಲ್ಲ ಸಮಾಜದ ನಮ್ಮ ಸೋಷಿಯಲ್ ಮೀಡಿಯಾ ಅಧ್ಯಕ್ಷರಾದ ದೀಪಕ್ ಜುಂಜುರ್ವಾಡ್ ಅವರು, ಇನ್ನು ಅನೇಕರು, ನಮ್ಮ ಸಿಟಿ ಅಧ್ಯಕ್ಷರಾಗಿರ್ತಕ್ಕಂಥ ಶಿವಪತ್ರಪ್ಪ ಮಲ್ಲೇವಾಡ್ ಅವರು, ಮತ್ತು ವೇದಿಕೆ ಮೇಲೆ ಆಸನಾಗಿರ್ತಕ್ಕಂಥ ಎಲ್ಲ ನಮ್ಮ ಸಮಾಜದ ಬಂಧುಗಳೇ, ನಿಮಗೆಲ್ಲರಿಗೂ ಮಾಧ್ಯಮದ ಬಂಧುಗಳೇ ಮತ್ತು ದೃಶ್ಯ ಮಾಧ್ಯಮದ ಬಂಧುಗಳು, ನಿಮಗೆಲ್ಲರಿಗೂ ಶರಣಾರ್ಥಿಗಳು. ಈಗಾಗಲೇ ಲಿಂಗಾಯತ ಪಂಚಮಸಾಲಿ ಮೀಸಲಾತಿ ಚಳವಳಿ ನಮ್ಮೆಲ್ಲರ ಕೂಗು ಏನಾಗಿತ್ತಪ್ಪ ಅಂದರೆ, ತರಡು ಬಿ ಒಳಗಿರ್ತಕ್ಕಂಥ ಮೀಸಲಾತಿ ಪ್ರಮಾಣ ಭಾಳ ಕಡಿಮೆ ಇದೆ, ಕೇವಲ 5% ಮಾತ್ರ ಬಾಕಿ. ಈ ಕಾರಣಕ್ಕೋಸ್ಕರವಾಗಿ 2A ಎನ್ನುವಂಥ ಮೀಸಲಾತಿ ಪಟ್ಟಿಯೊಳಗೆ ನಮ್ಮನ್ನು ಸೇರ್ಪಡೆಗೊಳಿಸಬೇಕು. ಕಾರಣ ಅಂತಂದರೆ ಅಲ್ಲಿ ಶಿಕ್ಷಣದಲ್ಲಿ ಮತ್ತು ಉದ್ಯೋಗದಲ್ಲಿ ಹೆಚ್ಚು ಅನುಕೂಲತೆಗಳು ಸಿಗ್ತವೆ. ಕಾರಣಕ್ಕೋಸ್ಕರವಾಗಿ ನಮ್ಮೆಲ್ಲ ಹಿರಿಯರು ಸುಮಾರು ಬಹಳಷ್ಟು ವರ್ಷಗಳಿಂದ ಈ ಬಗ್ಗೆ ಎಲ್ಲ ಸರ್ಕಾರಗಳಿಗೆ ಮನವಿ ಮಾತು ಕೊಡ್ಕೊಂತ ಬಂದರು. ಆದರೆ ಮನವಿ ಪತ್ರದಿಂದ ಏನೂ ಪ್ರಯೋಜನ ಆಗಲ್ಲ, ಬೀದಿಗಿಳಿದು ಹೋರಾಟ ಮಾಡಿದಾಗಲೇ ಸರ್ಕಾರಕ್ಕೆ ನಮ್ಮ ಕೂಗು ಮುಟ್ಟುತ್ತೆ. ಕಾರಣಕ್ಕೋಸ್ಕರವಾಗಿ ಕಳೆದ ಎರಡೂವರೆ ವರ್ಷಗಳ ಕಾಲ ಮಳೆ ಚಳಿ ಗಾಳಿ ಬಿಸಿಲು ಇರಲಾರ್ದೇ ನಾವೆಲ್ಲರೂ ಕೂಡಿ ಐತಿಹಾಸಿಕ ಪಾದಯಾತ್ರೆ, 10 ಲಕ್ಷ ಜನರ ಶಕ್ತಿ ಪ್ರದರ್ಶನ, ಬೆಳಗಾವಿಯಲ್ಲಿ 20 ಲಕ್ಷ ಜನ ಶಕ್ತಿ ಪ್ರತಿಷ್ಠೆ ಎಲ್ಲ ಮಾಡಿ ಸರ್ಕಾರಕ್ಕೆ ನಮ್ಮನ್ನು ಎರಡೇ ಮೀಸಲಾತಿ ಒಳಗೆ ಸೇರಿಸ್ಬೇಕೆನ್ನುವಂಥ ಆಗ್ರಹವನ್ನು ನಾವು ಮಾಡಲಾಯಿತು. ಆ ಹಿನ್ನೆಲೆ ಒಳಗೆ ಅವತ್ತು ಕ್ಯಾಬಿನೆಟ್ ಮೀಟಿಂಗಲ್ಲಿ, ಏನು ಡಿಸೆಂಬರ್ 29 ಬೆಳಗಾವಿ ನಡೆದಂಥ ಕ್ಯಾಬಿನೆಟ್ ಮೀಟಿಂಗಲ್ಲಿ ಯಾವುದೇ ಸ್ಪಷ್ಟತೆ ಬರದಿರೋ ಕಾರಣಕ್ಕೋಸ್ಕರವಾಗಿ ಎಲ್ಲೇ ಒಂದು ಕಡೆ ರಾಜ್ಯ ಉಚ್ಚ ನ್ಯಾಯಾಲಯಕ್ಕೆ ಕೆಲವರು ತಡೆಯಾಜ್ಞೆ ತರುವಂಥ ಕೆಲಸ ಮಾಡಿದ್ರು. ನಿನ್ನೆ ದಿವಸ ತಡೆಯಾಜ್ಞೆ ತೆರವುಗೊಂಡ ಕಾರಣಕ್ಕೆ ಇವತ್ತು ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳು, ಏನು ಸನ್ಮಾನ್ಯ ಪ್ರಧಾನಮಂತ್ರಿಗಳ ಒಂದು ಆದೇಶದ ಮೇರೆಗೆ ಇವತ್ತು ಅನೇಕ ಸಮುದಾಯಗಳಿಗೆ ಒಂದು ನ್ಯಾಯವನ್ನು ಕೊಡುವಂಥ ಹಿನ್ನೆಲೆ ಒಳಗೆ ಸಚಿವ ಸಂಪುಟವನ್ನು ಕರೆಯುವಂಥ ಪ್ರಯತ್ನವನ್ನು ಮಾಡಿದರು. ಈಗ ತಾನೇ ಮುಖ್ಯಮಂತ್ರಿಗಳು ಹೇಳಿಕೆಗಳನ್ನು ಗಮನಿಸಿದಾಗ ಏನು ನಾವು ಎರಡೇ ಮೀಸಲಾತಿಗೆ ಸೇರಿಸಬೇಕೆನ್ನುವಂಥ ನಮ್ಮೆಲ್ಲರ ಬಯಕೆ ಇತ್ತು. ಆದರೆ ಸರ್ಕಾರ ನಿನ್ನೆ ಎರಡೇ ಮೀಸಲಾತಿಗೆ ಯಾವುದೇ ಸಮುದಾಯಗಳನ್ನು ಸೇರಿಸಲಿಕ್ಕೆ ಮತ್ತು ಯಾವುದೇ ಸಮುದಾಯ ಅದನ್ನು ಹೊರಗಡೆ ಮಾಡಲಿಕ್ಕೆ ಸಾಧ್ಯವಿಲ್ಲ ಅಂತೇಳಿ ಲಿಖಿತ ಹೇಳಿಕೆಯನ್ನು ಕೊಟ್ಟ ಮೇಲೆ ಆ ಎರಡೇ ಮೀಸಲಾತಿ ಒಳಗೆ ಸಿಗುವಂಥ ಅದೇ ಸಮಾನವಾಗಿರ್ತಕ್ಕಂಥ ಸೌಲಭ್ಯಗಳನ್ನು, ಅದೇ ಸಮಾನವಾಗಿರ್ತಕ್ಕಂಥ ಸೌಲಭ್ಯಗಳನ್ನು ಒಳಗೊಂಡಂತಹ ಮತ್ತೊಂದು ಹೆಸರಿನಲ್ಲಿ, ನಾವು 2A ಕೇಳಿದ್ವಿ, ಮತ್ತೊಂದು ಹೆಸರು ಅಂದರೆ 2D ಎನ್ನುವಂಥ ಹೆಸರಿನಲ್ಲಿ ನಿಮ್ಮ ಸಮುದಾಯಕ್ಕೆ ನ್ಯಾಯವನ್ನು ಕೊಡ್ತೀವಿ ಎನ್ನುವಂಥ ಮಾತಿನಲ್ಲಿದ್ದರು. ಆ ಪ್ರಕಾರವಾಗಿ ಇವತ್ತು ಮಾನ್ಯ ಮುಖ್ಯಮಂತ್ರಿಗಳು ಪಂಚಮಸಾಲಿ ಲಿಂಗಾಯತ ಪಂಚಮಸಾಲಿ ಸಮುದಾಯವನ್ನು ಮತ್ತು ಅನೇಕ ಲಿಂಗಾಯತ ಒಳಪಂಗಡಗಳನ್ನು 2D ಒಳಗೆ ಸೇರಿಸಿದ್ದೀವಿ ಎನ್ನುವಂಥ ವಿಚಾರವನ್ನು ಪ್ರಸ್ತಾಪ ಮಾಡಿದ್ದಾರೆ. ಅದಕ್ಕೆ ಮೀಸಲಾತಿ ಪ್ರಮಾಣವನ್ನು ಶೇಕಡ 7% ಮೀಸಲಾತಿ ಪ್ರಮಾಣವನ್ನು ನಿಗದಿ ಮಾಡಿದ್ದೀವಿ ಅನ್ನೋದನ್ನು ಒಂದು ಸ್ಪಷ್ಟವಾಗಿ ಹೇಳುವಂಥ ಪ್ರಯತ್ನ ಮಾಡಿದ್ದಾರೆ. ಆ ಕಾರಣಕ್ಕೋಸ್ಕರವಾಗಿ ಈ ಹಿನ್ನೆಲೆಯೊಳಗೆ ರಾಜ್ಯಾದ್ಯಂತ ಸಮಾಜ ಬಾಂಧವರು ನಮ್ಮ ಕಡೆ ನೋಡ್ತಿದ್ದಾರೆ. ನಾವು ಕೇಳಿದ್ದು 2A 15%, ಆದರೆ ಎಲ್ಲೇ ಒಂದು ಕಡೆ ಆ 2A ಒಳಗೆ ಯಾವುದನ್ನು ಸೇರಿಸಬಾರ್ದು ಅನ್ನೋ ಒಂದು ಕಾರಣಕ್ಕೆ ಹೊಸ ಗ್ರೂಪನ್ನು ಮಾಡಿದ್ರು. ಈಗ ಬಂದಿರುವಂಥ ಮೀಸಲಾತಿ ಪ್ರಮಾಣ 7 ಅಂತ ನಿಗದಿ ಮಾಡಲಾಗಿದೆ. ಈ ಕಾರಣಕ್ಕೋಸ್ಕರವಾಗಿ ಈ ಒಂದು ನಿರ್ಧಾರಗಳನ್ನು ಸರ್ಕಾರ ಒಂದು ಹೆಜ್ಜೆ ಮುಂದೆ ಇಟ್ಟಿದೆ. ಸನ್ಮಾನ್ಯ ಪ್ರಧಾನಮಂತ್ರಿಗಳ ಒಂದು ಆದೇಶದ ಮೇರೆಗೆ ನಮ್ಮ ಮುಖ್ಯಮಂತ್ರಿಗಳು ಆ ಮೀಸಲಾತಿ ವಿಚಾರದ ಸ್ಪಷ್ಟತೆಗೆ ಬರುವಂಥ ಪ್ರಯತ್ನವನ್ನು ಸರ್ಕಾರ ಮಾಡಿದೆ ಇವತ್ತು ಮುಖ್ಯಮಂತ್ರಿ ಹೇಳಿಕೆಯನ್ನು. ಆದರೆ ಈಗ ಮುಖ್ಯಮಂತ್ರಿಗಳು ಹೇಳ್ತಕ್ಕಂಥ ನಿರ್ಧಾರ ಇದೆಯಲ್ಲ, ನಮ್ಮನ್ನು 2D ಒಳಗಡೆ ಅದು 7% ಮೀಸಲಾತಿ ಅಂತ ಹೇಳಿದ್ದಾರೆ. ಈ ಒಂದು ವಿಚಾರವಾಗಿ
ಈ ಒಂದು ನಿರ್ಧಾರಗಳನ್ನು ನಾವು ಯಾವ ರೀತಿಯಾಗಿ ಸ್ವಾಗತ ಮಾಡಬೇಕು ಮತ್ತು ಇದನ್ನು ಯಾವ ರೀತಿಯಾಗಿ ಪ್ರತಿಕ್ರಿಯೆಯನ್ನು ಸಮಾಜ ಬಾಂಧವರಿಗೆ ಕೊಡಬೇಕು ಅನ್ನೋದನ್ನು ನಾಳೆ ಬೆಳಗ್ಗೆ ಬಹುತೇಕ 9 ಗಂಟೆಗೆ ನಮ್ಮ ರಾಷ್ಟ್ರೀಯ ಮೀಸಲಾತಿ ಹೋರಾಟ ಸಮಿತಿ ಅಧ್ಯಕ್ಷರಾದ ವಿಜಯಪುರದ ಶಾಸಕರಾದ ಬಸವನ ಪಾಟೀಲ್ ಯತ್ನಾಳ್ ಅವರ ಘನ ಉಪಸ್ಥಿತಿಯಲ್ಲಿ ರಾಷ್ಟ್ರೀಯ ಅಧ್ಯಕ್ಷರಾಗಿರ್ತಕ್ಕಂಥ ವಿಜಯನ್ ಕಾಶಪ್ಪನವರ ಅಧ್ಯಕ್ಷತೆಯಲ್ಲಿ ನಮ್ಮ ಅನೇಕ ನಮ್ಮ ಸಮಾಜದ ಶಾಸಕರುಗಳು ಮಾಜಿ ಶಾಸಕರು ಕೂತ್ಕೊಂಡು ಬೆಳಗಿನ ಜಾವ ಯಾಕೆಂದರೆ ಮುಖ್ಯಮಂತ್ರಿ ಈಗ ತಾನೇ ಮೀಡಿಯಾ ಅಡ್ರೆಸ್ ಮಾಡಿದರೆ ಆ ಒಂದು ನಿರ್ಣಯಗಳ ಪ್ರತಿ ಸಾಧ್ಯವಾದ ರಾತ್ರಿ ನಾವು ಸಂಗ್ರಹ ಮಾಡ್ತೀವಿ ಅದನ್ನು ನಮ್ಮ ಲೀಗಲ್ ಸೆಲ್ಲಿಗೆ ನಮ್ಮ ಅಧ್ಯಕ್ಷ ಆಗಿರ್ತಕ್ಕ ದಿನೇಶ್ ಪಾಟೀಲ್ ಅವ್ರಿಗೆ ಕೊಡ್ತೀವಿ ಅವರು ಅದನ್ನು ಕೂತ್ಕೊಂಡು ಚರ್ಚೆ ಮಾಡಲಿ ಪಂಚಮ ಸಾಲಿ ಅಂತ ಹೆಸರು ಸೇರಿಸಿದ್ದಾರೆ ಆಲ್ರೆಡಿದಲ್ಲಿ ಸೇರಿಸಿದರೆ ಮತ್ತು ಮೀಸಲು ಪ್ರಮಾಣ 7 ಮಾಡಿರೋದ್ರಿಂದ ಈ ಒಂದು ನಿರ್ಧಾರಗಳನ್ನು 2D ಅಂತ ಮಾಡಿದರೆ ಅದು ಸರಿ 7% ಮೀಸಲಾತಿ ಮಾಡಿರೋದನ್ನು ಇದನ್ನು ಪಂಚಮ ಸಾಲಿ ಸಮುದಾಯ ನಾವು ಕೇಳಿದ 2A ಸರ್ಕಾರ 2D ಕೊಟ್ಟಿದೆ ಮತ್ತು ಮೀಸಲು ಪ್ರಮಾಣ 7 ಮಾಡಿದೆ ಈ ನಿರ್ಧಾರಗಳನ್ನು ಯಾವ ರೀತಿಯಾಗಿ ನಾವು ಸ್ವಾಗತ ಮಾಡಬೇಕು ಯಾವ ರೀತಿಯಾಗಿ ಇದಕ್ಕೆ ಪ್ರತಿಕ್ರಿಯೆ ಕೊಡಬೇಕು ಮತ್ತು ಈ ಮೀಸಲಾತಿ ಹೋರಾಟವನ್ನು ಏನು ಮುಂದುವರಿಸಬೇಕೋ ಅಥವಾ ಸರ್ಕಾರದ ನಿರ್ಧಾರಗಳನ್ನು ಕೇಳಿ ಅಭಿನಂದಿಸಬೇಕು ಅನ್ನೋದನ್ನು ನಾನೊಬ್ಬರೇ ನಿರ್ಧಾರ ಮಾಡ್ಕೊಳ್ಳಿಕ್ಕೆ ಆಗೋದಿಲ್ಲ ಹಾಗಾಗಿ ನಮ್ಮ ಇಡೀ ನಮ್ಮ ಜನಾಂಗದವರಿಗೆ ಮನವಿ ಮಾಡ್ಕೊಳ್ತೀನಿ ಯಾರೂ ಸಹ ಅಂಧಾಭಿಮಾನಕ್ಕೆ ಒಳಪಟ್ಟು ವಿಜಯೋತ್ಸವವನ್ನು ಸಂಭ್ರಮ ಆಚರಿಸುವ ಪ್ರಯತ್ನವನ್ನು ಸದ್ಯಕ್ಕೆ ಮಾಡಬೇಡ್ರಿ ನಾಳೆ ಎಲ್ಲ ನಮ್ಮ ನಾಯಕರುಗಳ ಜೊತೆಯಲ್ಲಿ ಇದೇ ಫ್ರೀಡಮ್ ಪಾರ್ಕಲ್ಲಿ ರಾಜ್ಯ ಕಾರ್ಯಕಾರಿಣಿ ಸಭೆಯನ್ನು ಕರಿತೀವಿ ಎಲ್ಲರ ಜೊತೆ ಚರ್ಚೆ ಮಾಡಿ ಯಾಕೆ ನಾನು ಒಬ್ಬನೇ ತೀರ್ಮಾನ ಮಾಡೋಕ್ಕಾಗಲ್ಲ ಕಾನೂನಾತ್ಮಕ ವಿಚಾರಗಳನ್ನು ದಿನೇಶ್ ಪಾಟೀಲ್ ಚರ್ಚೆ ಮಾಡೋಕ್ಕಾಗತ್ತೆ ಸಮಾಜದ ಭಾವನೆಗಳನ್ನು ವಿಚಾರಗಳನ್ನು ಕಾಶಪ್ಪನವರು ಮತ್ತು ಬಸನಗೌಡರು ಶಿವಶಂಕರು ABಪಾಟೀಲ್ ಈರಣ್ಣ ಕಡಾಡಿ ಸಂಸದರು ಎಲ್ಲರ ಜೊತೆ ನಾವು ಚರ್ಚೆ ಮಾಡಬೇಕಾಗತ್ತೆ ಚರ್ಚೆ ಮಾಡಿಕೊಂಡು ನಮ್ಮ ನಿರ್ಧಾರಗಳನ್ನು ಪ್ರಕಟಗೊಳಿಸ್ತೀವಿ ಅದರ ಆಧಾರದ ಮೇಲೆ ನೀವು ಸಂಭ್ರಮಿಸುವಂಥ ಪ್ರಯತ್ನವನ್ನು ವಿಜಯೋತ್ಸವ ಮಾಡೋ ಪ್ರಯತ್ನವನ್ನು ತಾವೆಲ್ಲ ಮಾಡಬೇಕು ಕಾರಣ ಯಾವುದೇ ನಮ್ಮ ಕೈಗಳಿಗೆ ಅಫಿಷಿಯಲ್ ಇದುವರೆಗೆ ಸರ್ಕಾರದ ಯಾವುದೇ ಮಂತ್ರಿಗಳಾಗಿರ್ಬೋದು ಶಾಸಕರಾಗಿರ್ಬೋದು ಈ ಹೋರಾಟದ 70 ದಿನದ ಸತ್ಯಾಗ್ರಹ ಇಲ್ಲಿ ಬಂದು ನಮ್ಮ ಸರ್ಕಾರ ಹಿಂಗೆ ನಿರ್ಧಾರ ಮಾಡಿದೆ ಅಂತೇಳಿ ಇನ್ನೂ ನಮಗೆ ಆಡಳಿತಾತ್ಮಕವಾಗಿರ್ತಕ್ಕಂಥ ನಿರ್ಧಾರಗಳ ಪಟ್ಟಿಯನ್ನು ನಮ್ಮ ಕೈ ಕೊಟ್ಟಿಲ್ಲ ಕಾಪಿ ಕೊಟ್ಟಿಲ್ಲ ಮತ್ತು ನಮ್ಮ ಉದ್ದೇಶ ಏನಪ್ಪ ಅಂತಂದರೆ ಅದಕ್ಕೊಂದು ಜೀವ ಆಗ್ಬೇಕು ಅನ್ನುವಂಥ ಆಲೋಚನೆ ಇದೆ ಹಾಗಾಗಿ ಇದೆಲ್ಲವನ್ನು ಕೂತ್ಕೊಂಡು ನಾಳೆ ಬೆಳಗಿನ ಜಾವ 9 ಗಂಟೆಗೆ ರಾಜ್ಯ ಕಾರ್ಯಕಾರಿಣಿ ಸಭೆಯೊಳಗೆ ನಮ್ಮ ಅಂತಿಮವಾದ ನಿರ್ಧಾರಗಳನ್ನು ನಾವು ಘೋಷಣೆ ಮಾಡ್ತೀವಿ ಒಟ್ಟಾರೆ ಏನಪ್ಪ ಅಂದರೆ ಮುಖ್ಯಮಂತ್ರಿ ಸ್ಪಷ್ಟೀಕರಣ ಕೊಟ್ಟಿದ್ದಾರೆ ಪಂಚಮ ಸಾರಿಗಳಿಗೆ 2D ಒಳಗೆ ಸೇರಿಸಿದ್ದೀವಿ ಅಂತೇಳಿ ಆ ಬಗ್ಗೆ 2D ಒಳಗೆ ಸೇರಿಸತಕ್ಕಂಥ ವಿಚಾರ ಬಗ್ಗೆ ಮೀಸಲಾತಿಯನ್ನು 7% ಕೊಟ್ಟಿದೆ ಅಂತ ಹೇಳಿದರೆ ಈ ಎರಡೂ ವಿಚಾರ ಕುರಿತಾಗೆ ನಾಳೆ ದಿವಸ ಇಡೀ ಸಮಾಜ ಬಾಂಧವರಿಗೆ ಈ ಒಂದು ವಿಸ್ತಾರ ನ್ಯೂಸ್ ನಿಖರ ಜನಪರ